ಇವತ್ತು ಮುಂಜಾನೆ ನಮ್ಮ ಮಂಜಪ್ಪ ಮಾವ ಎದ್ದುಗಳ ಹಾಕಿ ತೊಳ್ಯಾಕೆ ಬಂದ್ಬಿಟ್ಟ ನೋಡ್ರಿ. ಯಾಕಂದ್ರೆ ಭಾಳ ಹೊಲಸು ಆಗ್ಬಿಟ್ಟಿತ್ತಿಲ್ಲ ಎಲ್ಲ ಅದ್ರ ಮುಂದೆ ಕಸ ಅದು ಇದು ಅಂತ ಯಾಕಿಸಿ ಪಾರ್ಪ ಮಾವ ಸ್ವಲ್ಪ ಸ್ವಚ್ಛ ಮಾಡ್ಬಾರ ಹಂಗೆ ಬಂದು ಅವ್ನ ಜೊತೆ ಕಾಮೆಂಟ್ ಮಾಡ್ಕೊಂತ ಸೀದಾ ಹಂಗೆ ನಾ ಬಂದ್ಬಿಟ್ಟು ಹೊಲಕ್ಕೆ. ಅನ್ನ ಕೊಡುವ ದಾತ ಹಂಗೆ ಸೀದಾ ಬಂದೋಣ ನಮ್ಮ ಆಯುಧ ಗುದ್ಲಿ ಬೆಡಗ ತೊಗೊಂಡು ಕೇರಿ ತೆಂಗಿನ ಗಿಡ ಲಿಂಬೆ ಗಿಡಕ್ಕೆ ಅಗತಿ ಮಾಡಕ್ಕೆ ನಿಂತ್ಬಿಟ್ಟು ನೋಡ್ರಿ. ಈಸ್ತನ ಮಳೆ ಆಗಿದ್ದಕ್ಕೆ ಕಸ ಭಾಳ ತುಂಬಿ ತೆಗೆಲ್ಲ ಮುಗಿದಂಗಾಗಿತ್ತು. ಯಾಕಂದ್ರೆ ವರ್ಷ ಇಷ್ಟು ಅಗತಿ ಮಾಡ್ಕೊತ ಇತ್ತಪ್ಪ ಅಂತಂದ್ರೆ ಗಿಡ ಭಾಳ ಚೆಂದ ಬರ್ತಾವೆ. ವರ್ಷ ಇಷ್ಟು ಅಗತಿ ಮಾಡಿ ಕಬ್ಬಿಯರ್ ಲೂಸ್ ಮಾಡಿದ್ರೆ ಬ್ಯಾಸಿಗೆ ಬರುತ್ತಲ್ಲ. ಈಗ ನೀರು ನಿಂದಿರ್ತಾವೆ. ನೀರು ನಿಂತು ಅಂದ್ರೆ ಗಿಡ ಏನೂ ಆಗೋದಿಲ್ಲ. ಅದ್ರ ಸಲುವಾಗಿ ಬ್ಯಾಸಿಗೆ ಬರ್ತೈತೆ ಅಂತ ಯಾಕಿಸಿ ಇವತ್ತು ನಾವು ಸೀದಾ ಬಂದುಬಿಟ್ಟಿವಿ ತೆಂಗಿನ ಗಿಡಕ್ಕೆ ಅಗತಿ ಮಾಡಕ್ಕೆ. Ladies and gentlemen, welcome to Farmer Life. ಈ ಮಣ್ಣಿನೊಳಗೆ ಕೆಲಸ ಮಾಡೋಕೆ ನಮ್ಮ ತಾಯಿ ಹೊಲ್ತಾಳ. ಏನು ಬೇಕಾದ ಮಣ್ಣಿನೊಳಗೆ ಚಿನ್ನ ತೊಗೊಬೋದು ನಾವು. ಯಾಕಪ್ಪ ಅಂತಂದ್ರೆ ಎಲ್ಲರೂ ಹೊಲ್ದಾಗ ದುಡೀರಿ, ಗಿಡ ಅದು ಹಚ್ಚೋರಿ, ಖಾಲಿ ಟೈಮ್ ಪಾಸ್ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಜೀವನ ಮುಂದೆ ಭಾಳ ಕೆಟ್ಟ ಬರ್ತೈತಿ. ರೈತರೆಲ್ಲ ದಿನಮಾನ ಬರ್ತೈತಿ. ನಾವು ಅದಕ್ಕೆ ಇದ್ದ ಹೊಲನ ಯಾವತ್ತೂ ಕಾಪಾಡ್ಕೊಂಡು ಗಿಡ ಗಂಟೆ ಹಚ್ಕೊಂಡ್ರೆ ಮುಂದೊಂದು ನಾವು ನಮ್ಗೆ ಕಾಪಾಡ್ಕೊಂಡು ಹೋಗೇ ಹೋಗ್ತಾವೆ. ಇದು ಮಾತ್ರ ಪಕ್ಕ 100%. ಹಸಿದಾಗ ಅನ್ನ ದಡಿದಾಗ ನೀರು ಕೊಡತಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ನಾವು ಅನ್ಕೊಂಡಾಗ ಜೀವನ ಚಂದ ಇರ್ಬೇಕಂದ್ರೆ ಭೂಮಿ ತಾಯಿ ಮೇಲೆ ನಂಬಿಕೆ ಇಟ್ಟು ದುಡಿಬೇಕಾಗತ್ತೆ. ಯಾಕಂದ್ರೆ ಅನ್ನನ ಯಾವತ್ತಿಗೂ ಸೆನ್ಸರ್ದಾಗ ಹಾಕಿ ಕಂಪ್ಯೂಟರ್ದಾಗ ಹಾಕಿ ರೆಡಿ ಮಾಡೋಕ್ಕಾಗೋದಿಲ್ಲ. ಯಾವತ್ತಿದ್ರೂ ಬೆಳೆದ ತಿನ್ನಬೇಕು. ಆದಷ್ಟು ಎಲ್ಲರೂ ಹೊಲ ಮನೆ ಮೇಲೆ ನಂಬಿಕೆ ಇಡ್ರಿ. ಯಾಕಂದ್ರೆ ಮುಂದೊಂದು ಇನ್ನೊಂದು ವರ್ಷಕ್ಕೆ ಯಾರೋ ರೈತರು ಸಿಗೋದಿಲ್ಲ. ನಾವು ಮಾಡೋ ಕೆಲಸ ನಾವು ಮಾಡು ನಿಷ್ಠೆಯಿಂದ ನಮ್ಮ ಹೊಲಗೊಳಗೆ ನಮಗಂತೂ ತಾನು ಸಿಗ್ತೈತಿ. ನೋಡ್ರಿ, ನಾ ಯಾವತ್ತೂ ಇದ್ರಾಗ ಸುಖ ತೊಗೊಂಡವರು. ಯಾಕಂದ್ರೆ ನಮ್ಗೆ ಅದು ಬೇಕು ಇದು ಬೇಕಂತಿಲ್ಲ. ಜೀವನ ಮಾಡೋಕೆ ಹೊಲ ಐತಿ, ರೊಕ್ಕ ಮಾಡೋಕೆ ಗಾಡಿ ಐತಿ. ಯಾವ ಇದ್ದಿದ್ರಾಗ ನನಗೆ ಇದ್ರಾಗ ಖುಷಿ ಐತ ಅಂತ ಅನ್ಕೋತ ನೋಡ್ರಿ, ಅವನ ಆರಾಮ ಈ ಜಗತ್ನಾಗ ನನ್ನ ಮಗನು ಬೇಡ. ನಮ್ಗಿಂತ ಮ್ಯಾಗಿನವ್ರು ನೋಡೋದು ಬೇಡ. ನಾವು ನಮ್ಗಿಂತ ಕೆಳಗಿದ್ದವ್ರನ್ನ ನೋಡಿ ನಾವು ಖುಷಿ ಪಡೋದು. ದೇವ್ರು ನಮಗೆ ಇಷ್ಟ. ಎಲ್ಲರೂ ನೌಕರಿ ಮಾಡೋಕೆ ಇಷ್ಟಪಡ್ತೀರ, ನಾವು ಅಲ್ಮನೆ ಮಾಡೋಕೆ ಇಷ್ಟಪಡಾಗುತ್ತೆ. ಯಾಕಂದ್ರೆ ಇದ್ರೊಳಗಿರೋಂಥ ಖುಷಿ ಯಾವ ಲಕ್ಷ ಇಡ್ಲಿ ತಗೊಂಡು ಪಗಾರ ನೌಕರಿ ಒಳಗೆ. ಪ್ರೀತಿಗೋಸ್ಕರ ಜಗತ್ನಾಗ ಗೆಲ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳೋದಕ್ಕೆ ಖಾಲಿ ಪೇಪರ್ ಮೇಲೆ ಕವಿಗಳ ತರ ಬರೆಯೋದಕ್ಕೆ ಮಾತ್ರ ಸಾಧ್ಯ. ಆದ್ರೆ ಅನ್ಭವಿಸಕ್ಕಾಗಲ್ಲ. ಪ್ರೀತಿ ಮಾಡೋದಿದ್ರೆ ಇಂಥ ಗಿಡ ಗಂಟೆ ಮ್ಯಾಗ ಮಾಡ್ರಿ. ಯಾಕಂದ್ರೆ ಮುಂದವು ನಮಗೆ ಒಂದಿನ ಹಣ್ಣು ಕೊಟ್ಟು ನಮ್ಮನ್ನು ಸಾಕ್ತಾವೆ, ಹೊಟ್ಟಿ ತುಂಬಿಸ್ತಾವೆ. ಒಂದ್ಸಲ ಹೊಲ್ದಾಗ ಬಂದು ಮುಕ್ಕಳ ದುಡಿ ದೋಸ್ತ ಅವನ ಬೆವರಿನ ವಾಸನೆ ಅಲ್ಲ, ರೊಕ್ಕಿನ ವಾಸನೆ ಬರ್ತದ. ಧನಲಕ್ಷ್ಮಿ ಕದವ ತೆಗೆಯಲು ಯಾರ ಅಪ್ಪಣೆ ಕೇಳಲಾರಲು. ಈ ಜೀವನದಾಗ ಎಷ್ಟು ಕಷ್ಟಪಟ್ಟು ದುಡಿತಿ ಅಷ್ಟು ರೊಕ್ಕ ಮಾಡ್ತಿ. ಕಷ್ಟಪಡು, ಇಷ್ಟ ಬಂದಷ್ಟು ದುಡ್ಡು ಮಾಡು. ಏನು ನೀವು ಇಲ್ಲಿ ಹಾಕಿದ ತಕ್ಷಣ ಹಂಗೆ ಆಚೆಯಿಂದ ಬರಕ್ಕೆ ಫ್ಲೋರ್ ಮಿಲ್ ಅದು ಭೂಮಿ ತಾಯಿ ಕಷ್ಟ ಪಡ್ಬೇಕಾಗುತ್ತೆ. ಗೊಬ್ಬರ ಕೊಡ್ಬೇಕು, 5 ವರ್ಷ ಕೆಲಸ ಮಾಡ್ಬೇಕು, ಕಾಯ್ಬೇಕು. ತಾಳಿದವನು ಬಾಳೆಯನ್ನು ವರ್ಷಗಟ್ಟಲೆ ಕಷ್ಟಪಟ್ಟರೆ ವಯಸ್ಸಿರುವವರೆಗೂ ಕಾಪಾಡಿಕೊಂಡು ಹೋಗುವುದು ಈ ವನ್ಯ ಜೀವಿಗಳು. ನಮ್ಮಪ್ಪ ಸಾಲಿ ಕಲಿಲಾರ್ದಪ್ಪ ನಮ್ಗೇನು ಹೇಳ್ಯಾನ ಅಂದ್ರೆ, ನೋಡು ಹಿಂಗೆ ಮಂದಿ ಕೂಡ ಹಾಳು ಹರಟಿ ಮಾಡಬೇಡ, ದುಡ್ಯಾಗ ಕಲಿ. ಮಂದಿಗೆ ನಂಬಿ ಕೆಟ್ಟವ್ರದಾರ, ಮಣ್ಣಿಗೆ ನಂಬಿ ಕೆಟ್ಟವ್ರಿಲ್ಲ ಅಂತ ನಮ್ಮಪ್ಪ ಕಲಿಸಿಲ್ಲ ನಮಗೆಲ್ಲ. ನಮ್ಮಪ್ಪ ರೈತ, ದೊಡ್ಡಪ್ಪ ರೈತ, ಕೂತುಂಡರು ಕರಗಲ್ಲ, ಬೇಸಾಯವ ಮರೆತಿಲ್ಲ. ನಾನ್ ಪುಟ್ಟ ನೌಜ, ನಾನ್ ಪುಟ್ಟ ನೌಜ, ನಾನ್ ಪುಟ್ಟ ನೌಜ, ನಾನ್ ಪುಟ್ಟ ನಂಜ. ಒಂದು ಸಲ ನಮ್ಮ ಹೊಲಕ್ಕೆ ನೋಡಿ ಎಷ್ಟು ನೆಮ್ಮದಿ ಜಾಗ ಅಂತ. 4-5 ಥರದ ಹೂವು, ಕಾಯಿಪಲ್ಲೆ, ಒಳದಂಡಿ, ಯಾರಿಗೆ ಸಿಗಲಾರ್ದಂಥ ವಿಶ್ರಾಂತಿ ಜಾಗ ಇದೆ. ನಮಗಿರೋ 10 ಎಕರೆ ಜಮೀನು, 1 ಟ್ರ್ಯಾಕ್ಟರ್, ಅಷ್ಟು ಸಾಕು ನನಗೆ. ದಿನ ಆ ಭೂಮಿ ತಾಯಿನ ಕಷ್ಟಪಟ್ಟು ಹೊತ್ತು
ಸಂಜೆ ಆಗ್ತಿದ್ದಂಗೆ ಖುಷಿಯಾಗಿ ಫ್ರೆಂಡ್ ಜೊತೆ ಹೊರಗಡೆ ಹೋಗಿ ಜಾಲಿಯಾಗಿ ದಮ್ ಮಾಡ್ಕೊಂಡು ಸೆಕೆಂಡ್ ಶೋ ಫಿಲ್ಮ್ ನೋಡ್ಕೊಂಡ್ ಬಂದು ಅಪ್ಪನ ಜೊತೆ ಆರಾಮಾಗಿ ಮಲಗಿದ್ರೆ ವಾಹ್. ನಮ್ಮಪ್ಪ ರೈತ ದೊಡ್ಡಪ್ಪ ರೈತ ಕೂತುಂಡರು ಕರಗಲ್ಲ ಬೇಸಾಯವ ಮರೆತಿಲ್ಲ ನಾನ್ ಪುಟ್ಟ ನೌಜ ನಾನ್ ಪುಟ್ಟ ನೌಜ ನಾನ್ ಪುಟ್ಟ ನೌಜ ನಾನ್ ಪುಟ್ಟ ನಂಜ. ನನ್ನ ಜೀವನದಾಗ ನಾ ಯಾರಿಗೂ ಯಾವತ್ತೂ ಸಲ ಮಾಡೋದಿಲ್ಲ. ಯಾಕಂದ್ರೆ ನಾ ರೈತನ ಮಗ ಅದೀನಿ. ನಮ್ಮ ಅಪ್ಪ ಯಾವತ್ತೂ ನನಗೆ ಏನೂ ಕಮ್ಮಿ ಮಾಡಿಲ್ಲ. ರೈತ